ಎಂಟನೇ ತಾರೀಕು ಮಾಡಬೇಕಾಗಿತ್ತು ಮೇರಿ ಫೀಸ್ಟು, ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ನನ್ನ ಹುಟ್ಟಿದ ಹಬ್ಬ, ಆ ಹುಟ್ಟಿದ ಹಬ್ಬಕ್ಕೋಸ್ಕರ ನಾವು ಹುಟ್ಟಿದ ಹಬ್ಬ ಆಚರಣೆ ಮಾಡಿಕೊಂಡಿಲ್ಲ. ದೇವ್ರಿಗೋಸ್ಕರ ಆಚರಣೆ ಮಾಡಿ ಒಂದು ಫೀಸ್ಟ್ ಮಾಡ್ತಾಯಿದ್ದೀವಿ. ಅದಾದ್ರ ಮೇಲೆ ನಾಳೆನ ದಿವಸ ಒಂದು 100 ಕೆಜಿ ಬಿರಿಯಾನಿ ಹಾಕಿ ಎಲ್ಲ ಜನಗಳಿಗೆ ಹಂಚಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಏರಿಯಾ ಜನ ಎಲ್ಲ ಕೋಪ್ರೇಟ್ ಮಾಡಿ ನಮಗೆ ಈ ರಥ ಯಾತ್ರೆಗೆ ತುಂಬ ಕೋಪ್ರೇಟ್ ಮಾಡಿದ್ದಾರೆ. ನಮ್ಮ ಏರಿಯಾ ಜನತೆಗೆ ಮತ್ತು ನನ್ನ ಜೊತೆಯಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ. ತುಂಬ ಆತ್ಮೀಯ ದೇವರು ಇದು ಮೇರಿ ಫೀಸ್ಟ್ ಅಂದರೆ. ನಾವು ಶಿವಾಜಿನಗರದಲ್ಲಿ ಮಾಡೋ ಟೈಮಲ್ಲಿ ಇಡೀ ಊಟದ ವ್ಯವಸ್ಥೆ ಮಾಡೋದು ಅವರೇ. ಅದಕ್ಕೋಸ್ಕರ ಆ ಊಟದ ವ್ಯವಸ್ಥೆ ಮಾಡೋದಕ್ಕೋಸ್ಕರ ಅವರು ತೀರೋಗ್ಬಿಟ್ರು. ನಮಗೆ ನನ್ನ ಬರ್ತಡೇ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅವ್ರು ತೀರೋಗಿದ ತಕ್ಷಣ ಬರ್ತಡೇ ಮಾಡಬಾರ್ದು ಅಂತ ಒಂದು ಡಿಸೈಡ್ ಮಾಡಿ ಅವ್ರಿಗೋಸ್ಕರ ಅವ್ರು ಯಾವುದು ದೇವತೆ ಇಷ್ಟ ಅವ್ರಿಗೆ ಮೇರಿ ಫೀಸ್ಟ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಇದು ಮೇರಿ ಫೀಸ್ಟ್ ಮಾಡಿ ಅವ್ರ ಹೆಸರು ಮೇಲೆ ಊಟ ಹಾಕ್ತಾ ಇದ್ದೀವಿ. ನಮ್ಮ ಜನಗಳೆಲ್ಲರೂ ಸಪೋರ್ಟ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ ಅವ್ರಿಗೋಸ್ಕರ ಇದು ಒಂದು ಶತಾಂಜಲಿ ಥರ ಮಾಡ್ತಾ ಇದ್ದೀವಿ. ಇವಾಗ ನಮ್ಮ ಸಾಹೇಬರು ನನಗೆ ಆತ್ಮೀಯ ಸಾಹೇಬರು, ನನ್ನ ಪೊಲಿಟಿಷಿಯನ್ ಕಾರ್ಡ್ ಫಾದರು. ನಾಳೆನ ದಿವಸ ನಾನು ಅವರಿಂದ ತುಂಬ ದೊಡ್ಡವನಾಗಬೇಕಂತ ನನಗೋಸ್ಕರ ಕನಸು ಕಾಣ್ತಕೊಳ್ತಾ ಇರೋರು. ಅವ್ರ ಫ್ಯಾಮ್ಲಿಗೆ ಮತ್ತು ರೋಷನ್ ಬೇಗ್ ಸಾಹೇಬರಿಗೆ ಮತ್ತು ರುಮಾನ್ ಬೇಗ್ ಕುಟುಂಬಕ್ಕೆ ಎಲ್ಲರಿಗೂ ಸೇರಿ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಅವ್ರು 2023 ಚುನಾವಣೆಯಲ್ಲಿ ಯಾರಾದರೂ ಅಪ್ಪನೋ ಮಗನೋ ನಿಂತ್ಕೊಂಡು ಗೆದ್ದು ಬರಬೇಕು, ನಮ್ಮ ಕೈಯಲ್ಲೆಲ್ಲ ಒಂದು ಸಪೋರ್ಟ್ ಬರಬೇಕಂತ ಈ ದೇವ್ರ ಹತ್ರ ನಾನು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.